ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಶ್ವೇತಾ, ವೇದ ಆರೋಗ್ಯ ಕೇಂದ್ರ, ನಿಸರ್ಗಮನೆ ಸಿರ್ಸಿ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಣಕೆಮ್ಮು, ಹೌದು, ಶ್ವಾಸಕೋಶದ ಸೋಂಕಿಂದ ಆಗಿರ್ಬೋದು, ಉಸಿರಾಟದ ತೊಂದರೆಯಿಂದ ಕೆಲವೊಬ್ಬರಲ್ಲಿ ಒಣಕೆಮ್ಮು ಕಾಣುವಂಥದ್ದು. ಇಂಥ ಸಮಸ್ಯೆಗೆ ನೈಸರ್ಗಿಕವಾಗಿ ಮನೆಮದ್ದುಗಳ ಮೂಲಕ, ಪರಿಣಾಮಕಾರಿ ಮನೆಮದ್ದುಗಳ ಮೂಲಕ ಹೇಗೆ ಕಮ್ಮಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅದೇ ರೀತಿ ಡಾಕ್ಟರ್ ಹೆಗ್ಡೆ ಹೆಲ್ತ್ ಟಿಪ್ಸ್ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಈ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ ಉಚಿತವಾಗಿ ಹೆಲ್ತ್ ಟಿಪ್ಸನ್ನು ಪಡ್ಕೊಳ್ಳಿ. ಇದೇ ರೀತಿ ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಫ್ರೀ ಆನ್ಲೈನ್ ಸಂದರ್ಶನದ ಮುಖಾಂತರ ನೀವು ನಮ್ಮ ವೈದ್ಯ ಬಳಗದೊಂದಿಗೆ ನೀವು ಚರ್ಚೆ ಮಾಡ್ಬೋದು. ಅದಕ್ಕೆ ಕೆಳಗೆ ಕಾಣಿಸ್ತಿರುವಂತಹ ನಂಬರ್ಗೆ ಮಿಸ್ ಕಾಲ್ ಕೊಡಿ. ಒಂದೇ ದಿನದಲ್ಲಿ ನಾವೇ ನಿಮಗೆ ಕಾಲ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಸಲಹೆಯನ್ನು ನೀಡಿ ಬೇಕಾದಂಥ ಆಹಾರ ಔಷಧಿಗಳನ್ನ ಕಳಿಸ್ಕೊಡ್ಲಾಗ್ತದೆ. ಹೌದು, ಉಸಿರಾಟದ ತೊಂದರೆ ಇದ್ದರೆ, ಶ್ವಾಸಕೋಶ ಸಂಬಂಧಿತ ಏನಾದರೂ ತೊಂದರೆ ಇದ್ರೂ ಕೂಡ ಒಣಕೆಮ್ಮು ಅಂತ ಹೇಳ್ತೀವಿ. ಈ ವಾತಾವರಣದಲ್ಲಿ ಸ್ವಲ್ಪ ಏರುಪೇರಾದರೂ ಕೂಡ ಇಂಥ ಸಮಸ್ಯೆ ಕಾಡುವಂಥದ್ದು. ಇದಕ್ಕೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಆದರೂ ಕೂಡ ಇಂಥ ಸಮಸ್ಯೆ ಕಾಡುವಂಥದ್ದು. ಸೊ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು ಅಂದರೆ ನಾನು ಕೆಲವು ಮನೆಮದ್ದುಗಳನ್ನ ತಿಳಿಸ್ಕೊಡ್ತೇನೆ. ಅದೇ ರೀತಿ ಈ ಒಣಕೆಮ್ಮು ಪ್ರತಿ ಸಾರಿ ಈ ಥರ ಮಾತಾಡಲಿಕ್ಕೆ ತೊಂದರೆ ಆಗ್ತಾ ಇದೆ, ಮಧ್ಯದಲ್ಲಿ ಕೆಮ್ಮು ಬರ್ತಾ ಇದೆ, ಕಫ ಇಲ್ಲ, ಬರೀ ಒಣ ಕೆಮ್ಮು ಬರ್ತಾ ಇದೆ ಅನ್ನೋಂಥವ್ರಿಗೆ ಇವತ್ತು ನಾನು ಕೆಲವು ಮನೆಮದ್ದುಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಇದಕ್ಕೆ ಮುಖ್ಯವಾಗಿ ಫೇಶಿಯಲ್ ಸ್ಟೀಮ್ ತಗೊಳ್ಳುವಂಥದ್ದು. ವಾರಕ್ಕೆ 1 ರಿಂದ 2 ಬಾರಿ ಆದರೂ ನೀವು ಸ್ಟೀಮ್ ತಗೊಳ್ಬೇಕಾಗತ್ತೆ. ಸ್ವಲ್ಪ ನೀಲಗಿರಿ ಎಣ್ಣೆಯನ್ನು, ತೈಲವನ್ನು ಹಾಕಿ ಸ್ಟೀಮನ್ನು ತಗೊಳ್ಳೋದ್ರಿಂದ ಒಳಗೆ ಕಫ ಇದ್ರೂ ಕೂಡ ಕರಗಿ ಹೊರಗೆ ಬರಲಿಕ್ಕೆ ಸಹಾಯ ಆಗುತ್ತೆ. ಫೇಶಿಯಲ್ ಟೆಂಡರ್ನೆಸ್ ಆಗಿರ್ಬೋದು, ಹೆವಿನೆಸ್ ಆಗಿರ್ಬೋದು, ಇದು ಕೂಡ ಕಂಜೆಷನ್ಸ್, ನೇಸಲ್ ಕಂಜೆಷನ್ ಇದ್ರೂ ಕೂಡ ಇದು ಕಮ್ಮಿ ಮಾಡ್ಕೊಳ್ಲಿಕ್ಕೆ ನೀಲಗಿರಿ ತೈಲದೊಂದಿಗೆ ನೀವು ಫೇಶಿಯಲ್ ಸ್ಟೀಮ್ ತಗೊಳ್ಳೋದ್ರಿಂದ ಇದು ಖಂಡಿತವಾಗಿಯೂ ಇಂಥ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಇದಕ್ಕೆ ಇನ್ನೊಂದು ಉಪಾಯವನ್ನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಆಡು ಸೋಗೆ ಎಲೆಗಳು ಅಂತ ಸಿಗುತ್ತೆ. ಇದಕ್ಕೆ ಕಾಳು ಮೆಣಸಿನ ಪೌಡ್ರ್ ಸ್ವಲ್ಪ, ಅದಕ್ಕೆ ಅರಿಶಿನವನ್ನು ಸ್ವಲ್ಪ ಹಾಕ್ಬಿಟ್ಟು ಒಂದು ಸ್ವಲ್ಪ ಒಣಶುಂಠಿ ಪೌಡರ್ 1 ಕಾಲು ಚಮಚದಷ್ಟು ಹಾಕ್ಕೊಂಡು ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ಈ ಕಷಾಯವನ್ನು ಪ್ರತಿನಿತ್ಯ ಅರ್ಧ ಗ್ಲಾಸ್ನಷ್ಟು ತಗೊಳ್ಳೋದ್ರಿಂದ ಒಣಕೆಮ್ಮನ್ನು ಕಮ್ಮಿ ಮಾಡ್ಕೊಳ್ಬೋದು. ಹಾಗೆ ಇದರೊಂದಿಗೆ ಜೇನುತುಪ್ಪಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪೌಡ್ರು ಹಾಗೆ ಒಣಶುಂಠಿ ಪೌಡರ್ನೊಂದಿಗೆ 1 2 ರಿಂದ 3 ಹನಿಗಳಷ್ಟು ಬೆಳ್ಳುಳ್ಳಿ ರಸವನ್ನು ಹಾಕಿ ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದ್ರಿಂದ ಇಂಥ ಒಣ ಕೆಮ್ಮು, ಪದೇ ಪದೇ ಮಧ್ಯದಲ್ಲಿ ಮಾತಾಡಲಿಕ್ಕೂ ಆಗ್ತಾರಲ್ಲ, ಅಷ್ಟು ಕೆಮ್ಮು ಬರ್ತಾ ಇರುತ್ತೆ. ಇದರಿಂದ ಎದೆ ನೋವು ಬರುವಂಥದ್ದು, ಎದೆ ಉರಿ ಆಗುವಂಥದ್ದು ಎಲ್ಲ ನೋಡ್ಬೋದು. ಇಂಥ ಸಮಸ್ಯೆಯನ್ನು ಕಮ್ಮಿ ಮಾಡ್ಕೊಳ್ಬೇಕು ಅಂದರೆ ನಾನು ಹೇಳಿದ ಹಾಗೆ ಈ ಮನೆಮದ್ದನ್ನು ನೀವು ಟ್ರೈ ಮಾಡ್ಕೊಳ್ಬೋದು. ಇದಕ್ಕೆ ಮತ್ತೊಂದು ಉಪಾಯವನ್ನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅಮೃತವಳ್ಳಿ ಹಾಗೂ ಸೋಗದೆ ಬೇರು, ಈ 2 ತುಂಡುಗಳನ್ನ ಸಮ ಪ್ರಮಾಣದಲ್ಲಿ ತಗೊಂಡು ಚೆನ್ನಾಗಿ ನೀರಲ್ಲಿ ಕುದಿಸಿ ಶೋಧಿಸ್ಕೊಂಡು ಆ ಕಷಾಯವನ್ನು ಪ್ರತಿನಿತ್ಯ ಒಂದು ಅರ್ಧ ಗ್ಲಾಸ್ನಷ್ಟು ತಗೊಳ್ಳೋದ್ರಿಂದ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ, ಆ್ಯಂಟಿವೈರಲ್ ಪ್ರಾಪರ್ಟೀಸ್ ಇರೋದ್ರಿಂದ ಪದೇ ಪದೇ ಈ ಥರ ಕೆಮ್ಮು, ಶೀತ ಆಗಿರ್ಬೋದು, ಒಣ ಕೆಮ್ಮಾಗಿರ್ಬೋದು, ಇಂಥ ಸಮಸ್ಯೆಯನ್ನು ಕಮ್ಮಿ ಮಾಡ್ಕೊಡ್ಲಿಕ್ಕೆ ಪ್ರತಿನಿತ್ಯ ನೀವು ಕಾಲು ಭಾಗದಿಂದ ಅರ್ಧ ಭಾಗದಷ್ಟು ನೀವು ಈ ಥರ ಅರ್ಧ ಗ್ಲಾಸ್ನಷ್ಟು ತಗೊಳ್ಳೋದ್ರಿಂದ ಒಣ ಕೆಮ್ಮನ್ನು ಕಮ್ಮಿ ಮಾಡ್ಕೊಳ್ಬೋದು. ಮತ್ತೊಂದು ಅದ್ಭುತ ಔಷಧಿಯನ್ನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಇದಕ್ಕೆ ಬೇಕಾಗಿರುವಂಥದ್ದು ತುಳಸಿ ಎಲೆಗಳು. ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೂ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ, ಆ್ಯಂಟಿವೈರಲ್ ಪ್ರಾಪರ್ಟೀಸ್ ಇರುವಂತಹ ತುಳಸಿ ಎಲೆಗಳನ್ನು ನೀವು ಒಂದು 5 ರಿಂದ 6 ಎಲೆಗಳನ್ನ ತಗೊಳ್ಬೇಕಾಗತ್ತೆ. ಇದಕ್ಕೆ ದೊಡ್ಡಪತ್ರೆ ಎಲೆ ಅಂತ ಸಿಗುತ್ತೆ. ಆ 2 ಎಲೆಗಳನ್ನ, ತುಳಸಿ ಎಲೆ, ದೊಡ್ಡಪತ್ರೆ ಎಲೆ, ಸ್ವಲ್ಪ ಸೈಂಧವ ಲವಣವನ್ನು ಮಿಶ್ರಣ ಮಾಡಿ ಸ್ವಲ್ಪ ನಿಂಬೆಹಣ್ಣಿನ ರಸ, 1 ಚಿಟಿಕೆಯಷ್ಟು ನೀವು ಅರಿಶಿನವನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಈ ಪದೇ ಪದೇ ಒಣ ಕೆಮ್ಮು ಬರ್ತಾ ಇದೆ ಅನ್ನೋಂಥವ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ವೀಕ್ಷಕರೇ. ಖಂಡಿತ ನೀವು ಈ ಥರ ಮಾಡ್ಕೊಂಡಿದ್ದಾದರೆ ಇಂಥ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಅದೇ ರೀತಿ ನಾ ಹೇಳ್ದಾಗೆ ಜಲನೀತಿ ಆಗಿರ್ಬೋದು, ಸೂತ್ರನೀತಿ ಆಗಿರ್ಬೋದು, ಇದೆಲ್ಲವೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಈ ಪ್ರೊಸೀಜರ್ನ ನೀವು ಕರೆಕ್ಟಾಗಿ ಗೈಡೆನ್ಸ್ ತೊಗೊಂಡು ಮಾಡಬೇಕಾಗತ್ತೆ. ಸೂತ್ರ ಹಾಗೂ ಜಲನೀತಿಯನ್ನು ಪ್ರತಿನಿತ್ಯ ವಾರದಲ್ಲಿ 2 ರಿಂದ 3 ಬಾರಿ ಆದರೂ ಮಾಡೋದ್ರಿಂದ ಈ ಪದೇ ಪದೇ ಇನ್ಫೆಕ್ಷನ್ಸ್ಗಳಾಗೋದನ್ನು ಕಮ್ಮಿ ಮಾಡ್ಕೊಳ್ಬೋದು. ಹಾಗೆ ಕೊನೆಯದಾಗಿ ಮತ್ತೊಂದು ಉಪಾಯವನ್ನು ತಿಳಿಸ್ಕೊಡ್ತೇನೆ. ಹೀಗೂ ಕೂಡ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಇಂಥ ಕೆಮ್ಮನ್ನು, ಒಣ ಕೆಮ್ಮನ್ನು ಕಮ್ಮಿ ಮಾಡ್ಕೊಳ್ಬೋದು ವೀಕ್ಷಕರೇ. ಇದಕ್ಕೆ ಬೇಕಾಗಿರುವಂಥದ್ದು ಏಲಕ್ಕಿ, ಲವಂಗ ಹಾಗೆ ಚಕ್ಕೆ. ಇದಕ್ಕೆ ಸ್ವಲ್ಪ ಅರಿಶಿನವನ್ನು ನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಸ್ವಲ್ಪ ಲೆಮನ್ನ ಸ್ಕ್ವೀಸ್ ಮಾಡಿ ನೀವು ಪ್ರತಿನಿತ್ಯ ಒಂದು ವಾರದಲ್ಲಿ 2 ರಿಂದ 3 ಬಾರಿ ಈ ಥರ ಮಾಡ್ಕೊಳ್ಳೋದ್ರಿಂದ ರೆಸ್ಪಿರೇಟರಿ ಡಿಸಾರ್ಡರ್ಸ್ ಆಗಿರ್ಬೋದು, ಉಸಿರಾಟದ ತೊಂದರೆಗಳಾಗಿರ್ಬೋದು, ಇಂತಹ ಸಮಸ್ಯೆಯನ್ನು ನಾವು ಒಂದು ಹಂತಕ್ಕೆ ಕಮ್ಮಿ ಮಾಡ್ಕೊಳ್ಬೋದು ವೀಕ್ಷಕರೇ. ಈ ಥರ ಪ್ರತಿನಿತ್ಯ ನೀವು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಒಣ ಕೆಮ್ಮನ್ನು ಕಮ್ಮಿ ಮಾಡ್ಕೊಳ್ಬೋದು ವೀಕ್ಷಕರೇ. ನಮ್ಮ ವಿಡಿಯೋನ ಲೈಕ್ ಮಾಡಿ ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ನಮ್ಮ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಧನ್ಯವಾದಗಳು.